ಕಿಲ್ಲರ್ ಸಿರಪ್ಗೆ ಕಡಿವಾಣಕ್ಕೆ ಆರೋಗ್ಯ ಇಲಾಖೆ ಈಗ ಅಲರ್ಟ್ ಆಗಿದೆ. ಸಿರಪ್ ಕುಡಿದ್ರೆ ಅದು ಮಕ್ಕಳ ಮೇಲೆ ಎಫೆಕ್ಟ್ ಆಗ್ತಾ ಇತ್ತು, ಪರಿಣಾಮ ಬೀರ್ತಾ ಇತ್ತು. ಹೀಗಾಗಿ ಈಗ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ. ಎಲ್ಲ ಮೆಡಿಕಲ್ ಶಾಪ್ಗಳ ಮೇಲೂ ಕೂಡ ಆರೋಗ್ಯ ಇಲಾಖೆ ನಿಗಾವನ್ನು ವಹಿಸಿದೆ. ಮಕ್ಕಳಲ್ಲಿ ಈಗ ಕೆಮ್ಮಂದ್ರೆ ಸಾಕು ಸಿರಪ್ನ ಕೊಡೋರು, ಅದರಿಂದ ಬೇರೆ ಬೇರೆ ಎಫೆಕ್ಟ್ಗಳಾಗ್ತಾ ಇತ್ತು. ಹಲವು ಮಕ್ಕಳು ಪ್ರಾಣವನ್ನು ಕಳ್ಕೊಂಡಂಥ ತಾಜಾ ಉದಾಹರಣೆ ಕೂಡ ನಮ್ಮ ಕಣ್ಮುಂದೆ ಇದೆ. ಹೀಗಾಗಿ ಆರೋಗ್ಯ ಇಲಾಖೆ ಎಚ್ಚೆತ್ತಿದೆ. ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಯಾರಾದರೂ ಮೆಡಿಸಿನ್ ಕೊಟ್ಟರೆ ಕೊಡದಂತೆ ಕಟ್ಟುನಿಟ್ಟಿನ ಆದೇಶವನ್ನು ಈಗ ಹೊರಡಿಸಿದೆ. ಅನೇಕ ಸಂದರ್ಭಗಳಲ್ಲಿ ಜನರೇ ವೈದ್ಯರಾಗ್ತಾರೆ. ನೋಡಿ, ನಮ್ಮ ಮಗುಗೆ ಕೆಮ್ಮಿದೆ, ಸಿರಪ್ ಕೊಡಿ ಅಂತ ಮೆಡಿಕಲ್ ಶಾಪ್ಗೆ ಹೋಗಿ ಕೇಳ್ಬಿಡ್ತಾರೆ. ಈ ಹಿನ್ನೆಲೆಯಲ್ಲಿ ಮೆಡಿಕಲ್ ಶಾಪ್ಗಳಿಗೆ ಈಗ ಇಲಾಖೆ ವಾರ್ನಿಂಗ್ ಅನ್ನು ಕೊಟ್ಟಿದೆ. ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಗತಿ. ಈಗ ನೇರ ಸಂಪರ್ಕಕ್ಕೆ ಜಾಯ್ನ್ ಆಗಿದ್ದಾರೆ. ಪ್ರಗತಿ, ಈಗ ಸಿರಪ್ ಕೊಳ್ಳೋಕ್ಕೆ ಜನ ಏನೋ ಮುಂದಾಗ್ತಾರೆ, ಬಟ್ ಗೈಡ್ಲೈನ್ಸ್ನ ಮೆಡಿಕಲ್ ಶಾಪ್ಗೂ ಕೂಡ ಆರೋಗ್ಯ ಇಲಾಖೆ ನೀಡಿರುವಂಥದ್ದು ಗೈಡ್ಲೈನ್ಸ್ನ ಪ್ರಮುಖ ಅಂಶವನ್ನು ಉಲ್ಲೇಖ ಮಾಡೋದಾದ್ರೆ ಪ್ರಗತಿ. ಮಧುಸೂದನ್, ದೇಶಾದ್ಯಂತ ಇವಾಗ ಸಿರಪ್ನ ಭೀತಿ ವ್ಯಾಪಕವಾಗಿದೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಈ ಒಂದು ಕೋಲ್ಡ್ ಡ್ರಿಪ್ ಸಿರಪ್ನ ಸರಬರಾಜಾಗ್ಲಿ ಅಥವಾ ಅದರ ಪೂರೈಕೆ ಆಗ್ಲಿ ಇದು ಯಾವುದು ಕೂಡ ಇಲ್ಲ. ಸೊ ಹಾಗಾಗಿ ಆತಂಕ ಪಡುವಂತಹ ಅವಶ್ಯಕತೆ ಆಗ್ಲಿ, ಅದು ಆ ರೀತಿಯಾದಂತಹ ಸಿಚುವೇಶನ್ ಇನ್ನೂ ಕೂಡ ರಾಜ್ಯದಲ್ಲಿ ನಿರ್ಮಾಣ ಆಗಿಲ್ಲ. ಆದ್ರೂ ಕೂಡ ಎಚ್ಚರಿಕೆಯನ್ನು ವಹಿಸಬೇಕಾಗಿರೋದ್ರಿಂದ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಆರೋಗ್ಯ ಇಲಾಖೆ ಅಧಿಕೃತವಾಗಿ ನಿನ್ನೆ ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿತ್ತು. ಅಂದ್ರೆ ಪೋಷಕರಿಗೆ ಪ್ರತ್ಯೇಕವಾದಂತಹ ಮಾರ್ಗಸೂಚಿ, ಹಿರಿಯ ಮಕ್ಕಳಿಗೆ, ಕಿರಿಯ ಮಕ್ಕಳಿಗೆ ಇವರೆಲ್ಲರಿಗೂ ಕೂಡ ಪ್ರತ್ಯೇಕವಾದಂತಹ, ಅಂದ್ರೆ ಒಂದೇ ಮಾರ್ಗಸೂಚಿಯಲ್ಲಿ ಪ್ರತ್ಯೇಕವಾದಂತಹ ಪಾಯಿಂಟ್ಸ್ ಗಳನ್ನ ಉಲ್ಲೇಖ ಮಾಡಿತ್ತು. ಅಂದ್ರೆ 2 ರಿಂದ 5 ವರ್ಷದ ಒಳಗಿನ ಮಕ್ಕಳಿಗೆ ಅಕಸ್ಮಾತ್ ಏನಾದ್ರೂ ಅವರಿಗೆ ಕೋಲ್ಡ್ ಅಥವಾ ಜ್ವರ, ಈ ರೀತಿ ಕೆಮ್ಮು, ಈ ರೀತಿಯ ರೋಗ ಬಾಧಿಸಿದಂತಹ ಸಂದರ್ಭದಲ್ಲಿ ವೈದ್ಯರು ಸೂಚಿಸಿರುವಂತಹ ಸಿರಪ್ ಅನ್ನ ಮಾತ್ರ ಕೊಡಬೇಕು ಅನ್ನುವಂತಹ ಸೂಚನೆಯನ್ನ ಕೊಡಲಾಗಿದೆ. ಅದರ ಜೊತೆಗೆ ಎಲ್ಲ ಆಸ್ಪತ್ರೆಗಳಿಗೆ, ತಾಲೂಕು ಆಸ್ಪತ್ರೆಗಳಿಗೆ, ಜಿಲ್ಲಾಸ್ಪತ್ರೆಗಳಿಗೆ ಪ್ರತ್ಯೇಕವಾದಂತಹ ಸೂಚನೆಯನ್ನ ಕೊಡಲಾಗಿದೆ. ಸುಮ್ಮನೆ ಎಲ್ಲದಕ್ಕೂ ಕೂಡ ಸಿರಪ್ ಅನ್ನ ಬರ್ಕೊಡ್ಬಾರ್ದು ಅನ್ನುವಂತಹ ಒಂದು ಸೂಚನೆಯನ್ನ ಕೊಡಲಾಗಿದೆ. ಜೊತೆಗೆ ಅವ್ರ ಹತ್ರ ಇರುವಂತಹ ಪ್ರಮುಖವಾದಂತಹ ಬ್ರಾಂಡ್ಸ್ ಗಳ ಕ್ವಾಲಿಟಿಯನ್ನ ಚೆಕ್ ಮಾಡಬೇಕು. ಅಂದ್ರೆ ಎಲ್ಲವೂ ಕೂಡ ಎಕ್ಸ್ಪೈರ್ ಡೇಟ್ ಆಗಿದೆಯಾ, ಅದರ ಡೇಟ್ ಹೇಗಿದೆ, ಕ್ವಾಲಿಟಿ ಹೇಗಿದೆ, ಅದನ್ನ ಚೆಕ್ ಮಾಡೋದಕ್ಕೂ ಕೂಡ ಪರಿಶೀಲನೆಯನ್ನ ಕೊಡಲಾಗಿದೆ. ಜೊತೆಗೆ ರಾಜ್ಯದಲ್ಲಿ ಈಗ ಸದ್ಯ ಬೇರೆ ಬೇರೆ ಬ್ರಾಂಡ್ಗಳ ಸಿರಪ್ಗಳಿದೆಯಲ್ಲ, ಅದ್ರ ಮೇಲೂ ಕೂಡ ಔಷಧ ನಿಯಂತ್ರಣ ಇಲಾಖೆ ಜೊತೆಗೆ ಆರೋಗ್ಯ ಇಲಾಖೆ ಹದ್ದಿನ ಕಣ್ಣಿಟ್ಟಿರುವಂತದ್ದು. ಜೊತೆಗೆ ಮೆಡಿಕಲ್ ಅಸೋಸಿಯೇಷನ್ಗೂ ಕೂಡ ಸ್ಟ್ರಿಕ್ಟ್ ಆಗಿ ಹೇಳಿದೆ, ಸುಮ್ನೆ ಯಾರಾದ್ರೂ ಬಂದು ನಮಗೊಂದು ಕೋಲ್ಡ್ ಆಗಿದೆ, ಕಫ ಆಗಿದೆ, ಸಿರಪ್ ಕೊಡಿ ಅಂತ ಹೇಳಿದ್ರೆ ನೀವು ಸಿರಪ್ ಅನ್ನ ಕೊಡೋ ಹಾಗಿಲ್ಲ. ವೈದ್ಯರ ಚೀಟಿ ಇದೆಯಾ ಇಲ್ವಾ ಅದನ್ನ ಪರಿಶೀಲನೆ ಮಾಡಬೇಕು. ಒಂದೊಮ್ಮೆ ವೈದ್ಯರು ಏನಾದ್ರೂ ಉಲ್ಲೇಖ ಮಾಡಿದ್ರೆ ಇವರಿಗೆ ಇಂತಹ ಸಿರಪ್ ಅನ್ನ ಕೊಡಿ ಅಂತ, ಅಂತಹ ಸಿರಪ್ ಅನ್ನ ಮಾತ್ರ ಕೊಡಬೇಕು ಅಂತ ಸ್ಪಷ್ಟವಾಗಿ ಈಗ ಎಲ್ಲ ಮೆಡಿಕಲ್ ಅಸೋಸಿಯೇಷನ್ಗಳಿಗೂ ಕೂಡ ಆರೋಗ್ಯ ಇಲಾಖೆಯಿಂದ ಸೂಚನೆ ರವಾನೆ ಆಗಿರುವಂತದ್ದು. ಬೆಂಗಳೂರಿನಲ್ಲೇ ಸುಮಾರು 11,000ಕ್ಕೂ ಅಧಿಕ ಮೆಡಿಕಲ್ ಶಾಪ್ಗಳಿವೆ. ಅವುಗಳೆಲ್ಲವೂ ಕೂಡ ಪ್ರತ್ಯೇಕವಾದಂತಹ ಸೂಚನೆಯನ್ನ ಆಯಾ ಮೆಡಿಕಲ್ ಅಸೋಸಿಯೇಷನ್ ನ ಅಧ್ಯಕ್ಷರು ಈಗ ಸೂಚನೆಯನ್ನ ಕೊಟ್ಟಿರುವಂತದ್ದು. ಜೊತೆಗೆ ಓವರ್ ದಿ ಕೌಂಟರ್ ಏನಿರುತ್ತೆ, ಅಂದ್ರೆ ಇದೆ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಬರ್ತಾರಲ್ಲ ಅಂತಹವರಿಗೆಲ್ಲರಿಗೂ ಕೂಡ ಏನೋ ಔಷಧವನ್ನ ಕೊಡಬಾರದು ಅನ್ನುವಂತಹ ಸೂಚನೆಯನ್ನ ಕೊಡಲಾಗಿದೆ. ಜೊತೆಗೆ ಇನ್ನು ಕೆಲವೇ ದಿನಗಳಲ್ಲಿ ಇರುವಂತಹ ಸಿರಪ್ನ ಬ್ರ್ಯಾಂಡ್ನ ಕ್ವಾಲಿಟಿ ಮತ್ತೆ ಅದರ ಏನು ಅದನ್ನ ಬಳಕೆ ಮಾಡಬಹುದಾ, ಯೋಗ್ಯ ಇದೆಯಾ ಇಲ್ವಾ, ಅದರ ರಿಪೋರ್ಟ್ ಕೂಡ ಕೆಲವೇ ದಿನಗಳಲ್ಲಿ ಕೂಡ ಬರಲಿದೆ. ಅದಾದ್ಮೇಲೆ ಕ್ಲಿಯರ್ ಆದಂತಹ ಚಿತ್ರಣ ರಾಜ್ಯದಲ್ಲಿ ಸಿಗುತ್ತೆ. ಮಧುಸೂದನ್, ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.